ನಮಸ್ಕಾರ, ನಾನು ಶರಣಯ್ಯ ಸ್ವಾಮಿ. ನಮ್ಮ ರೈತರಿಗೆ ಪ್ರತಿ ಜಗವು ಅಮೂಲ್ಯ, ಪ್ರತಿ ಸ್ಥಳವೂ ಅಮೂಲ್ಯ, ಬದುಗಳು ಬೇಲಿಗಳು ಎಲ್ಲವೂ ಅಮೂಲ್ಯ. ಈ ಒಂದು ದಿಸೆಯಲ್ಲಿ ನಾನು ಬಹಳಷ್ಟು ಜನರಿಗೆ ಹೇಳಿದ್ದೆ, ಆ ಸಂಬಂಧಪಟ್ಟಾಗಿ ನಾನು ಒಂದು ಪುಸ್ತಕ ಬರೆದಿದ್ದೆ, ಬದು ಮತ್ತು ಬೇಲಿಗಳಲ್ಲಿ ಬಂಗಾರದ ಬೆಳೆಗಳು. ಇದರಲ್ಲಿ ನಮ್ಮ ರೆಡ್ಡಿಯವರು, ಕೃಷ್ಣ ರೆಡ್ಡಿಯವರು, ಅವರು ಕೂಡ ಆ ದಿಸೆಯಲ್ಲಿ ಪ್ರಯತ್ನ ಮಾಡಿದ್ದಾರೆ. ತುಂಬ ಜನ ನನಗೆ ಕೇಳ್ತಾರೆ, ಬಾಂಬು ಹಾಕ್ಬೋದು, ಬಾಂಬೂನ ಹಾಕ್ಬೋದು. ಕೆಲವರು ಇದನ್ನೇ ಬಾಂಬುಗಳಲ್ಲಿ ಒಂದು ಎತ್ತರ ಬಾಂಬನ್ನು ಬರ್ತದೆ, ಗಿಡ್ಡ ಅಥವಾ ಗಂಡು ಬಿದಿರು ಅಂತಾರೆ, ಆ ಥರದ್ದು ಬರ್ತದೆ. ಆವಾಗ ನಿಮ್ಮ ಆಯ್ಕೆ, ಯಾವ್ದು ಬೇಕೋ ಅದನ್ನು ಮಾಡ್ಬೋದು. ಇದರಲ್ಲಿಯವರು ಕೂಡ ಅನೇಕ ಥರದ ಬಾಂಬುಗಳನ್ನು ಹಾಕಿದ್ದಾರೆ ಮತ್ತು ಇನ್ನೂ ಬೆಳೀತಾ ಇದ್ದಾರೆ. ಬದುಗಳಲ್ಲಿ ಅಥವಾ ಬೇಲಿಗಳಲ್ಲಿ ಎರಡು ಮೂರು ರೀತಿಯಲ್ಲಿ ಅನುಕೂಲ ಆಗುತ್ತೆ. ದನಕರುಗಳು ಬರಲ್ಲ ನಮ್ಮ, ಆಮೇಲೆ ಇನ್ನೊಂದರಲ್ಲಿ ನೀವು ಬದುಗಳಲ್ಲಿ ಬೇಲಿಗಳಲ್ಲಿ ಬೆಳೆ ಬೆಳೆದ ಒಂದು ಮೈಕ್ರೋ ಕ್ಲೈಮೇಟ್ ನಿರ್ಮಾಣ ಆಗ್ತದೆ. ನಿರ್ಮಾಣ ಆದಾಗ ನಿಮ್ಮ ಬೆಳೆಗಳಿರ್ತಕ್ಕಂಥ ಮಾಯಿಶ್ಚರ್ ಮೇಂಟೈನ್ ಆಗುತ್ತೆ. ಆಮೇಲೆ ನೀರಿನ ಕೊಚ್ಚುವಿಕೆ ಅಥವಾ ಸಾಯಿಲ್ ಎರೋಜನ್, ಮಣ್ಣಿನ ಸವಕಳಿ ತಪ್ಪುತ್ತೆ. ನಿಮ್ಮಲ್ಲಿರ್ತಕ್ಕಂತಹ ಭೂಮಿಯಲ್ಲಿರ್ತಕ್ಕಂಥ ಸತ್ವಗಳು ಹೊರಟೋಗಲ್ಲ. ಈ ರೀತಿ ಅನೇಕ ಇವುಗಳಿದ್ದಾವೆ. ನಿಮ್ಮ ಆಗಿರ್ತಕ್ಕಂಥ ಬಾರ್ಡರ್ ಕರೆಕ್ಟ್ ನಿಗದಿಯಾಗಿರ್ತದೆ. ಇನ್ನು ಕೆಲವು ಬದು ಮತ್ತು ಬೆಳೆಗಳಲ್ಲಿ ಪೌಡರ್ ಅಥವಾ ಮೇವು ಕೂಡ ಸಿಗುತ್ತೆ. ಆಮೇಲೆ ಇನ್ನಕ್ಕಿಂತ ನಾವು ಬರೀ ನಮ್ಮದನ್ನೇ ಅಷ್ಟು ನೋಡಿಕೊಳ್ಳೋದ್ರಿಂದ, ಅಲ್ಲಿ ಹಕ್ಕಿ ಪಕ್ಷಿಗಳು ಕೂತ್ಕೊಳ್ಳೋದ್ರಿಂದ ಕೆಲವರು, ಏ ನಮ್ಮ ಬೆಳೆಗಳಿಗೆ ಹಾನಿಯಾಗುತ್ತೆ, ಬೆಳೆಗಳಿಗೆ ಹಾನಿ ಆಗೋದಕ್ಕಿಂತ ಇವುಗಳು ಕೀಟ ಪಕ್ಷಿಗಳು, ನಿಮ್ಮ ಕೀಟವನ್ನು, ನಿಮ್ಮ ಬರ್ತಕ್ಕಂಥ ಉಪದ್ರವ ಕೀಟಗಳನ್ನು ಅವು ತಿಂದು ಸಂರಕ್ಷಣೆ ಮಾಡ್ತವೆ. ಮತ್ತು ಬದು ಬೇಲಿಗಳಲ್ಲಿ ಇಷ್ಟೊಂದು ಲಾಭ ಇರೋದ್ರಿಂದ ಅದನ್ನು ಕೂಡ ನೀವು ಸದ್ಬಳಕೆ ಮಾಡ್ಕೋಬೇಕು ಅನ್ನೋದು ನನ್ನ ರೈತರಲ್ಲಿ ನನ್ನ ಕಳಕಳಿಯ ಮನವಿ. ಈ ಸರ್, ನಿಮ್ಮ ಕೃಷಿಯಲ್ಲಿ ತುಂಬ ವೈವಿಧ್ಯಮಯವಿದೆ. ನೀವು ಇಡೀ ಭೂಮಿಯನ್ನು ಫಲವತ್ತು ಮಾಡಬೇಕು ಅನ್ನೋಂಥದ್ದು, ಆಮೇಲೆ ಬಾರ್ಡ್ರನ್ನು ಕೂಡ ಅಲ್ಲಿ ಮೂರು ಬೆಳೆ ಬೆಳೆ ಕೊರಟಿದ್ದಾರಲ್ಲ, ಅದೇನದು ಬಾರ್ಡರ್ನಲ್ಲಿ? ಸರ್, ಬಾರ್ಡರ್ನಲ್ಲಿ ನಾವು ಸೋಲಾರ್ ಫೆನ್ಸಿಂಗ್ ಮಾಡಿದ್ವಿ. ಅದು ಸೋಲಾರ್ ಫೆನ್ಸಿಂಗ್ ಇರೋದ್ರಿಂದ ನಮ್ಗೇನು ಅದರಿಂದ ಬಾರ್ಡರ್ ಅಷ್ಟು ಜಾಗ ಹತ್ತತ್ರ ನಾನು 28 ಅಡಿ ಜಾಗ ಬಿಟ್ಟಿದ್ದೀನಿ. ಅದು ವೇಸ್ಟ್ ಆಗ್ತಾಯಿದೆ ಅಂತ ಗಮನಿಸಿ ನಾನೇನು ಮಾಡಿದ್ದೀನಿ, ಬಿದಿರನ್ನ ನಾಟಿ ಮಾಡಿದ್ದೀನಿ. ಅದು ಹತ್ರ ಹತ್ರವಾಗಿ ಮಾಡಿದ್ದೀನಿ ನಾನು, ಒಂದು 4 ಅಡಿ 5 ಅಡಿ ಫೇಸ್ನಲ್ಲಿ ಬಿದಿರನ್ನ ಏಕ ನನ್ನ ಜಮೀನು ಎಷ್ಟಿದೆ ಅಷ್ಟು ಸುತ್ತಲೂ ಮಾಡಿದ್ದೀನಿ. ಅದ್ರ ಮಧ್ಯೆ 30 ಅಡಿಗೆ ತೆಂಗಿನ ಗಿಡ ಇಟ್ಟಿದ್ದೀನಿ. ತೆಂಗಿನ ಗಿಡ ಮೇಲೆ 2 ನಮ್ಮ ಕೊಕೊನಟ್ ಬೋರ್ಡ್ನವರು ಹತ್ರ ನಾನು ಸ್ವಲ್ಪ ತಗೊಂಡೆ, ಎಳ್ನೀರು ವೆರೈಟಿ, ಅದು ಗಿಡ್ಡ ತಳಿ. ಮತ್ತು ತಿಪ್ಪೂರು ಟಾಲ್ ಮಾಮಲ್ಲಮ್ಮ ಎಲ್ಲ ಕಡೆ ತುಮಕೂರು ಜಿಲ್ಲೆಯಲ್ಲಿ ಎಲ್ಲ ಸಿಗುತ್ತೆ. ಅವನ್ನ 2 ಗಿಡ ಒಂದು 10 ಅಡಿ ಫೇಸಿಂಗ್ ಕೊಟ್ಬಿಟ್ಟು ಪಕ್ಕದಲ್ಲೇ ಒಂದು ಗಿಡ್ಡ ತಳಿ ಇಡು ಒಂದು ಇಟ್ಟಿದ್ದೀನಿ, ಇದು ಬಿದಿರಿಟ್ಟಿದ್ದೀನಿ. ಬಿದಿರಂತೂ 3 ವರ್ಷ ಗ್ಯಾರಂಟಿ, ಒಂದು ಗಿಡದಲ್ಲಿ ನನಗೆ ಒಂದು 7 ರಿಂದ 8 ಬೆಂಬು ಬಂದೇ ಬರುತ್ತೆ. ಅದು 100 ರೂಪಾಯಿ ಹೋದ್ರೂ ಒಂದು ಗಿಡಕ್ಕೆ ನನಗೆ 600-700 ರೂಪಾಯಿ ಆದಾಯ ಸಿಗುತ್ತೆ. ಅಲ್ಲ, ನೀವು ಬಿದಿರು ಎತ್ತರ ಅಂತೇಳಿ ಹಾಕಿದ್ರೆ ಗಿಡ ಎತ್ತರ ತಳಿ? ಹೌದು. ಕೆಲವಾದ್ರೂ ಗಟ್ಟಿ ಬಿದಿರು ಬರುತ್ತಲ್ಲ ಸರ್, ಅದು ಎತ್ತರ ಆಗ್ತಿರ್ಲಿಲ್ಲ. ಯಾಕಂದ್ರೆ ಇವಾಗ ತೆಂಗು ಎತ್ತರ ಆಗಿಬಿಡ್ತಲ್ಲ, ತೆಂಗನ್ನು ದಾಟಿ ಹೋಗ್ಬಿಟ್ರೆ ತೆಂಗು ಬೀಗಿ ಗಿಡ. ನಾನು ನನ್ನ ಇದೇನಾಗಿದ್ರೆ ಈ ಬಿದಿರಿನಲ್ಲಿ ಎಲೆ ಉದುರುತ್ತಲ್ಲ, ಆ ಎಲೆ ಬಿದ್ದಿದ್ದೆಲ್ಲ ತೆಂಗಿನ ಗಿಡಕ್ಕೆ ಒಳ್ಳೆ ಇದು ಆಗುತ್ತೆ, ಅದು ಮುಚ್ಚುಳನೂ ಆಗ್ತೈತೆ, ಕೊಳ ತಲೆ ಗೊಬ್ಬರ ಆಗ್ತೈತೆ. ಅದ್ರ ಜೊತೆಗೆ ಇನ್ನೊಂದು, ಬಿದಿರಿನಲ್ಲಿ ಈ ಆಕ್ಸಿಜನ್ ಅನ್ನೋದು ಬೇರೆ ಎಲ್ಲ ಬೆಳೆಗಳಿಗಿಂತ ತುಂಬ ರಿಚ್ ಆಕ್ಸಿಜನ್ ತುಂಬಂದ್ರೆ ಬಿದಿರಿನಲ್ಲಿ. ಹಂಗಾಗಿ ನಾನು ಅದರಲ್ಲಿ ವೇಸ್ಟ್ ಆಗಬಾರ್ದು ಆ ಜಾಗ ಅಂದ್ಬಿಟ್ಟು ಇತ್ತ ಕಾಂಪೌಂಡು ಆಯಿತು, ಲೈವ್ ಫೆನ್ಸಿಂಗ್ ಆಯಿತು, ಇತ್ತ ಆದಾಯವೂ ಆಯಿತು. ಹಂಗಾಗಿ ಪೂರ್ತಿ ನಾನು ಏನು ಜಮೀನು ಸುತ್ತಲೂ ನಾನು ಆ ಒಂದು ವ್ಯವಸ್ಥೆ ಮಾಡಿದ್ದೀನಿ. ಅಲ್ಲ ಸರ್, ಈಗ ನೀವು ಹಾಕಿರೋದು ನಿಮ್ಗೆ ವಿಚಾರ ಇದು ಅಂತ ಹೇಳಲ್ಲ ನಾನು. ಈಗ ನಾವು ಗಾಳಿ, ಬೆಳಕು, ಎತ್ತರ, ಬೇರು ಇವುಗಳೆಲ್ಲ ಹೊಂದಾಣಿಕೆ ನೋಡಿ ಬೆಳೆ ಹಾಕ್ಬೇಕಾಗುತ್ತೆ. ಈಗ ತೆಂಗು ಎತ್ತರ ಆಗುತ್ತೆ, ಆಮೇಲೆ ತೆಂಗು ಎತ್ತರ ಆಗುತ್ತೆ, ಅದು ಇದು ಬಿದಿರಿನಷ್ಟು ಫಾಸ್ಟ್ ಗ್ರೋತ್ ಅಲ್ಲ ಅದು. ಇದು ಬಾಂಬ್ ಏನಿದೆ ಅಲ್ಲ, ಎತ್ತರ ಬೆಳೆದು ಆ ತೆಂಗಿನ ಮೇಲೆ ನೆರಳಾಗಿ ಬರಲಿದ್ರೆ ಹೆಂಗೆ ಅಂತ ನಾನು ನಿಮ್ಮನ್ನು ಕೇಳ್ತೀನಿ. ಅಲ್ಲ, ತೆಂಗು ಬಿದಿರಿಗೂ ಕಂಪೇರ್ ಮಾಡಿದ್ರೆ ಏನಾಗುತ್ತೆ, ನಾವೇನಾಗಿದ್ರೆ ನಾವು ಮಧ್ಯೆ ಹಾಕಿಲ್ಲ, ನಾವು ಬಾರ್ಡ್ರಿಗೆ ಹಾಕಿರೋದ್ರಿಂದ ಒಂದು ಕಡೆ ಗಾಳಿ ಬೆಳಕು ಎಲ್ಲ ಬಂದು ಬರುತ್ತೆ ಈ ಕಡೆ. ಆಮೇಲೆ ಏನು ಮಾಡಿದ್ದೀವಿ, ದಾರಿ ಮಾಡಿದ್ದೀವಿ ಅದನ್ನ ನಮ್ಮ ಮುಖ್ಯ ಬೆಳೆಗೂ ಮತ್ತು ಕಾಂಪೌಂಡ್ ಇದಕ್ಕೂ ನಾವು ಕನಿಷ್ಠ ಪಕ್ಷ ಅಂದರೆ 26-28 ಅಡಿ ಜಾಗ ಬಿಟ್ಟಿದ್ದೀವಿ. ಹಂಗಾಗಿ ಈ ನೆರಳುನು ನಮ್ಮ ಮುಖ್ಯ ಬೆಳೆ ಮೇಲೆ ಬೀಳೋದಿಲ್ಲ. ನೀವು ಲಾಸ್ಟ್ ಮಾಡ್ಕೊಳ್ಳೋದು ಏನಾಯ್ತು ಅವ್ರೆ? 30 ಅಡಿಗೆ ಒಂದೊಂದು ತೆಗೆದಿದ್ದೀನಿ. ಹ್ಞೂ ಸರ್, 30 ಅಡಿಗೆ ಒಂದೊಂದು ಬಿಟ್ಟು 2 ಗುಡಿ ತೆಗೆದಿದ್ದೀನಿ.
ಪೆಂಟಗಾನ್ ಸಿಸ್ಟಮ್ ಅಂತ, ಪೆಂಟಗಾನ್ ಸಿಸ್ಟಮ್ ಅಂತ ಒಂದೇ ಸಿಸ್ಟಮ್ ನನಗೆ ಗೊತ್ತಿಲ್ಲ. ಒಂದೇ ಕಡೆ ಎರಡು ಕಲ್ಲು. ದಾವಣಗೆರೆ ಒಬ್ಬರು ಋಣಕಾರರು ಅಂತ ಹೇಳಿದ್ರು ಸೈಂಟಿಸ್ಟು, ಅವ್ರು ಮಾಡಿದ್ರು ಅದನ್ನು. ಹೌದಾ? ಸಕ್ಸಸ್ಫುಲ್ ಅದ್ರಲ್ಲಿ. ಅದ್ರ ನಿಮ್ದು ವಾಯ್ಸ್ ಆಮೇಲೆ ಅವ್ರಕ್ಕಿಂತ ನಿಮ್ದು ಇನ್ನೂ ಸೈಂಟಿಫಿಕ್ ಐತೆ. ಯಾಕಂದ್ರೆ ಒಂದು ಟಾಲ್ ಅಂತ ಹೇಳ್ತೀರಿ, ಒಂದು ಡಾರ್ಪ್ ಅಂತ ಹೇಳ್ತೀರಿ. ಆವಾಗ ಗಾಳಿ ಬೆಳಕು ಇದ್ರದ್ದು ಹೊಂದಾಣಿಕೆ ಆಗುತ್ತೆ. ಬಾರ್ಡರ್ ಬೇರೆ, ಬಾರ್ಡರ್ ಹಾಕೋದಿಲ್ಲ. ಹೌದು, ಬಾರ್ಡರ್ ಅವಾಗ ನಾಲ್ಕು ಕಡೆ ಗಾಳಿ ಬೆಳಕು ಸಿಗ್ತದೆ. ಹೌದು. ಇವಾಗ ಇಲ್ಲ ಗುಂಡಿ, ಅಲ್ಲಿ ಗುಂಡಿ ತೆಗ್ದಿರಲ್ಲ. ಏನ್ ಮಾಡ್ತೀರಿ ಸರ್? ಇದು ಎರಡು ಆಗ್ಬಿಟ್ಟು ಒಂದು ಟಾಲ್ ವೆರೈಟಿ ತೆಂಗಿನ ಇಡ್ತೀವಿ, ಚಿಪ್ಪು ಟಾಲ್. ಇನ್ನೊಂದು ಡಾರ್ಕ್ ಡಾರ್ಕ್ ವೆರೈಟಿ ಇಡ್ತೀವಿ, ಟೆಂಡರ್ ಕೋಕೋನಟ್ಗೆ. ಬಾರ್ಡರ್ ನಲ್ಲಿ ಮೂರು ಕ್ರಾಪ್. ಬಾರ್ಡರ್ ನಲ್ಲಿ ಮೂರು, ಒಂದು ಬ್ಯಾಂಬೂ, ಒಂದು ಗಿಡ್ಡ ತಳಿ ತೆಂಗು, ಒಂದು ಟಾಲ್ ವೆರೈಟಿ. ಟಾಲ್ ವೆರೈಟಿ ಟು ವೆರೈಟಿ ಮಾಡಿ ತೋರ ನೋಡ ಸರ್. ಇನ್ನೊಂದು